ಅರ್ಜುನ, ಉಭಯ ಸೈನ್ಯಗಳ ಮಧ್ಯೆ ನನ್ನ ರಥವನ್ನು ನಿಂದಿರಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಕ್ಷತ್ರಿಯ ವೀರ ಯೋಧರನ್ನೊಂದು ಸಾರಿ ತೋರಿಸು. ದುರ್ಯೋಧನನ ಹಿತಾಕಾಂಕ್ಷೆಯಿಂದ ತಮ್ಮ ಪ್ರಾಣಗಳನ್ನು ತೃಣಾಪ್ರಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ವೀರ ಯೋಧರನ್ನೊಂದು ಸಾರಿ ನೋಡುವೆನು. ನೀನಿಚ್ಛೆ ಅರ್ಜುನ. ಅರ್ಜುನ, ವಿಜಯ ಛವದೊಳಿಸಿ ಸೈನ್ಯರವಿ ರಣಭುವಿಯ ಪರಿಯ ವಿಜಯ. ವಿಜಯ ಛವದೊಳಿಸಿ ಸೈನ್ಯರವಿ ರಣಭುವಿಯ ಪರಿಯ ವಿಜಯ. ಅರ್ಜುನ, ಭೀಕರ ಜಯ ಧನಿಪರ ಸಹಸ್ರ ಕೃಪಾಂಡ ಭಯಂಕರ. ಅರ್ಜುನ, ಭೀಕರ ಜಯ ಧನಿಪರ ಸಹಸ್ರ ಕೃಪಾಂಡ ಭಯಂಕರ. ಪದಾಬ್ದಿ ಪದಿರುತ ಮಹಾರಥಿಕ ಬಲು ಪದಾಬ್ದಿ ಪದಿರುತ ಮಹಾಕ್ರಾಂತ ಬಟ ಮಹಾಕ್ರಾಂತ ವಿಜಯ. ಛವದೊಳಿಸಿ ಸೈನ್ಯರವಿ ರಣಭುವಿಯ ಪರಿಯ ವಿಜಯ. ಅರ್ಜುನ, ಅಖಿತ ನಿವಕಯುತ ತುರುಗ ಗಜ ಸಹಿತ ವಿಭವ ಮುದಿತ ವಿಜಯ. ಅರ್ಜುನ, ಅಖಿತ ನಿವಕಯುತ ತುರುಗ ಗಜ ಸಹಿತ ವಿಭವ ಮುದಿತ ವಿಜಯ. ಸುದಿನ ರೋಚಿ ಕುಲ ಪದಾಬ್ದಿ ಪದಿರುತ ಸುದಿನ ರೋಚಿ ಕುಲ ಪ್ರತಾಬ್ದಿ ಪದಿರು ಕೃಪ ಭರಿತ ಕುರು ವಿಷಯ ಪರಿಕಲಿತ. ಕೃಪ ಭರಿತ ಕುರು ವಿಷಯ ಪರಿಕಲಿತ. ಕೃಪಾ ಭರಿತ ಕುರು ವಿಷಯ ಪರಿಕಲಿತ ವಿಜಯ. ಛವದೊಳಿಸಿ ಸೈನ್ಯರವಿ ರಣಭುವಿಯ ಪರಿಯ ವಿಜಯ. ರಣಭುವಿಯ ಪರಿಯ ವಿಜಯ. ರಣಭುವಿಯ ಪರಿಯ ವಿಜಯ. ಅರ್ಜುನ, ಜನಾರ್ದನ, ಹಿತ್ತ ನೋಡು. ಕೌರವರ ಚದುರಾಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉನ್ಮಿತವಾಗಿ ಸಾಗರದಂತೆ ಕಾಣುತ್ತಿರುವುದು. ಹಿತ್ತ ನೋಡು ಅರ್ಜುನ. ದುರ್ಯೋಧನನು ತನ್ನ ಪ್ರಿಯ ಸಹೋದರರಾದ ಕರ್ಣ ದುಶ್ಯಾಸನರೊಡನೆ ಸೇನಾರಚನೆಯನ್ನ ಪರಿಶೀಲಿಸುತ್ತಿರುವನು. ಅವನ ಪಕ್ಕದಲ್ಲಿ ಸಿಂಧುರಾಜನಾದ ಶಕುನಿ, ಜಯದ್ರಥನ ಬಲಗಡೆ ಒಂದೇ ವಿಧವಾದ ಅಷ್ಟಶೋಭಿತ ರಥದಲ್ಲಿ ಕುಳಿತಿರುವವರೇ ದುರ್ಯೋಧನನ 98 ಮಂದಿ ಸಹೋದರರು. ಅರ್ಜುನ, ಪರಮಾತ್ಮ, ಅವರ ರಕ್ಷಣೆಗಾಗಿ ಧನುರ್ಧಾರಿಯಾಗಿ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪಕ್ಕದಲ್ಲಿ ವಲ್ಕಲಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮತ್ತ ನೋಡುತ್ತಿರುವವನೇ ಅಶ್ವತ್ಥಾಮನು. ಅರ್ಜುನ, ವಾಸುದೇವ, ಇತ್ತ ನೋಡು. ಸ್ವರ್ಣಮಯವಾದ ಅಷ್ಟಶೋಭಿತ ರಥದಲ್ಲಿ ಕುಳಿತಿರುವ ಮಹಾಪುರುಷನೇ ಕೌರವರ ಸೇನಾಧಿಪತಿ ಭೀಷ್ಮನು. ನರಗೂದಲಿನಿಂದ ತುಂಬಿದ ಅವನ ಮಸ್ತಕದಲ್ಲಿ ವಜ್ರಖಚಿತವಾದಂತಹ ಅಧಿಕಾರದ ಮುಕುಟವು ಬೆಳಗುತ್ತಿರುವುದು. ಆತನು ನಿಮ್ಮ ಪಿತಾಮಹನು, ಭರತ ವಂಶ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನು ಒಂದು ಸಾರಿ ವಂದಿಸು ಪಾರ್ಥ. ಆಜ್ಞೆ ಮಾಧವ. ಹೇ ಭೀಷ್ಮನ್ ಕುರುಪಿತಾಮಹ, ನಿನಗೆ ವಂದಿಸುವನು. ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸುವ. ವಾಸುದೇವ. ಅರ್ಜುನ, ನನ್ ಏಕೆ ವಿಚಲಿತನಾಗಿರುವೆ? ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ತಿಳಿಸಬಲ್ಲೆನಾದರೆ ಇದೇನು ಅರ್ಜುನನ ಪತನವೋ ಅಥವಾ ಉತ್ಥಾನವೇ? ವಾಸುದೇವ. ಅರ್ಜುನ, ಭಯವೇಕೋ ನಾನರಿಯೇ ಮಾಧವ. ಅರ್ಜುನ, ಭಯವೇಕೋ ನಾನರಿಯೇ
ರಣಭೂಮಿಯನ್ನು ನೋಡಿ ಜಾರಿತು ಗಾಂಡೀವ ವಾಸುದೇವ. ರಣಭೂಮಿಯನ್ನು ನೋಡಿ ಜಾರಿತು ಗಾಂಡೀವ ಭಯವೇಕೋ ನಾನರಿ ಮಾಧವ. ಕೃಷ್ಣ ವಾಸುದೇವ. ಅರ್ಜುನ ಅರ್ಜುನ ಬಂದು ಬಳಗದ ಮೋಹ ಕೃಷ್ಣ ಕೃಷ್ಣ ಬಂದು ಬಳಗದ ಮೋಹ ಹಾರಿತು ರಣದಾಹ ವಾಸುದೇವ. ಅರ್ಜುನ ಬಂದು ಬಳಗದ ಮೋಹ ಹಾರಿತು ರಣದಾಹ ಒದಿಸಲೆ ನಾನಿವರ ಗುರುಜನರ. ಜನಾರ್ದನ ಒದಿಸಲೆ ನಾನಿವರ ಗುರುಜನರ. ಒದಿಸಲೆ ನಾನಿವರ ಗುರುಜನರ. ಭಯವೇಕೋ ನಾನರಿಯೇ ಮಾಧವ. ರಣಭೂಮಿಯನ್ನು ನೋಡಿ ಜಾರಿತು ಗಾಂಡೀವ ವಾಸುದೇವ. ಅರ್ಜುನ ರಣಭೂಮಿಯನ್ನು ನೋಡಿ ಜಾರಿತು ಗಾಂಡೀವ ಭಯವೇಕೋ ನಾನರಿಯೇ ಮಾಧವ. ಕೃಷ್ಣ ಕೃಷ್ಣ ಜನಾರ್ದನ. ಅರ್ಜುನ ವಾಸುದೇವ. ಅರ್ಜುನ ಏನು ಹೇಳಲಿ ಕೃಷ್ಣ. ಅಂಗ ಪ್ರತ್ಯಂಗಗಳಲ್ಲಿ ದಾರುಣ್ಯ ಜ್ವಾಲೆ. ಬೇಸಿಗೆ ಬಿಸಿಲಿನಿಂದ ಬೆಂದ ತಾವರೆಯಂತೆ ನನ್ನ ಮುಖವು ಬಾಡಿರುವುದು. ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ. ಗಾಂಡೀವವು ಕೈಯಿಂದ ಕಳಚಿತು. ಕಾಲುಗಳಲ್ಲಿ ನಿಲ್ಲಲು ತ್ರಾಣ. ವಾಸುದೇವ, ಅರ್ಜುನ ನಾನು ನೋಡುತ್ತಿರುವುದೇನನ್ನು? ಇವರೆಲ್ಲರೂ ನನ್ನ ಬಂಧು ಬಾಂಧವರೇ, ಗುರಿಯರೇ, ಮಿತ್ರರು. ಜನಾರ್ದನ, ಅರ್ಜುನ ಇವರಲ್ಲೆಷ್ಟು ಜನರ ಧಮನಿಯಗಳಲ್ಲಿ ಈ ಭರತ ವಂಶದ ಪವಿತ್ರ ರಕ್ತ ಉರಿತಿದೆಂಬುದನ್ನು ನೀನು ಬಲ್ಲೆಯ? ಬೇಡ ಬೇಡ. ನನಗೆ ಕೇವಲ ರಾಜ್ಯದ ಮೇಲಿನ ಆಸೆಯಿಂದ ನಾನು ಈ ಜ್ಞಾತಿ ವಧೆಗೆ, ಗುರು ಹಿಂಸೆಗೆ ಕೈ ಹಾಕಲಾರೆನು. ನನಗೆ ಈ ಯುದ್ಧವು ಬೇಡ. ನನ್ನ ರಥವನ್ನು ಹಿಂದಿರುಗಿಸು ಮಿತ್ರ. ಅರ್ಜುನ, ಈ ವಿಷಮಾವಸಾರದಲ್ಲಿ ನಿನ್ನಲ್ಲಿ ಇಂತಹ ಕಲ್ಮಶವಾದ ಭಾವನೆ ಹೇಗೆ ಉಂಟಾಯಿತು? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ನರನೆಂದು ಹೆಸರಾಗಿ ಹೇಡಿ ಎಂಬ ನಿಂದನೆಯನ್ನು ನೀನು ಸಹಿಸಲಾರೆ ಪಾರ್ಥ. ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ವಾಸುದೇವ, ಅರ್ಜುನ, ಒಂದು ಸಾರಿ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಕುರು ಪಿತಾಮಹನು. ಆಚಾರ್ಯ ದ್ರೋಣನು ನನಗೆ ಅಸ್ತ್ರ ಶಿಕ್ಷಣವನ್ನು ಕಲಿಸಿಕೊಟ್ಟ ಗುರು. ಪೂಜಾರ್ಹರಾದ ಇವರ ಮೇಲೆ ನಾನು ಬಾಣ ಪ್ರಯೋಗ ಮಾಡುವುದೇ? ಇಲ್ಲ ಇಲ್ಲ. ಗುರುವಧೆಗೆ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾರ್ತಿಯ ಮೇಲಲ್ಲವೇ? ಅರ್ಜುನ, ಯಾರನ್ನು ಯಾರು ವಧಿಸುವುದು? ಬಂಧು ಬಾಂಧವರ ರಕ್ತದಿಂದ ತೊಯ್ದು ಭೌಮವನ್ನು ಇಚ್ಛಿಸುವ ಇಚ್ಛೆಯೂ ನನಗಿಲ್ಲ. ಅಶಾಶ್ವತವಾದ ರಾಜಲೋಭಕ್ಕೊಳಗಾಗಿ
ಶಾಶ್ವತವಾದ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು. ಸ್ವಜನ ವಧೆಯು ಸಮ್ಮತವಲ್ಲ. ಅರ್ಜುನ, ಯಾರನ್ನು ಯಾರು ವಧಿಸುವುದು? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸಿಟು ಬೇರೊಂದು ಬಟ್ಟೆಯನ್ನು ಧರಿಸುವಂತೆ ಆತ್ಮವು ಜೀರ್ಣವಾದ ದೇಹವನ್ನ ತ್ಯಾಗ ಮಾಡಿ ಬೇರೊಂದು ದೇಹವನ್ನ ಆಶ್ರಯಿಸುವುದು. ಹುಟ್ಟಿದವನಿಗೆ ಮರಣವು, ಮೃತ್ಯುವಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಯವಾಗಿರುವುದು. ಆಗಬೇಕಾದದ್ದಕ್ಕೆ ಮೂಢನಂತೆ ಚಿಂತಿಸಿ ಫಲವಿಲ್ಲ. ಕ್ಷತ್ರಿಯನಾಗಿ ಹುಟ್ಟಿ ನಿನ್ನ ಕ್ಷತ್ರಿಯ ಧರ್ಮವನ್ನು ನೀನು ಪಾಲನೆ ಮಾಡು ಪಾರ್ಥ. ಜನಾರ್ದನ, ಅರ್ಜುನ, ಯುದ್ಧದ ಹೆಸರೆತ್ತಿದರೆ ನನ್ನ ಮನಸ್ಸು ಕಂಪಿಸುತ್ತಿರುವುದು. ದುತ್ಸಾಹ ಶೈತ್ಯಾಧಿಕ್ಯಗಳಿಂದ ನನ್ನ ಸರ್ವಾಂಗಗಳು ನಿಶ್ಚೇತಿತವಾಗುವುದು. ನಾನು ಹೇಡಿಯಲ್ಲ, ಆದರೂ ಆ ಪಾಪ ಭೀತಿಯಿಂದ ನಾನು ಯುದ್ಧೋನ್ಮುಖನಾಗಿರುವೆನು. ಹೇಳು ವಾಸುದೇವ. ಅರ್ಜುನ, ಕ್ಷತ್ರಿಯರೇ ಯುದ್ಧದ ಹೊರತಾಗಿ ಮತ್ತಾವ ಧರ್ಮವೂ ಇಲ್ಲವೇ? ಅರ್ಜುನ, ವಾಸುದೇವ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮ ಅವಲಂಬನೆಯು ಅನರ್ಥಕಾರಿ. ಅರ್ಜುನ, ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ಈ ಯುದ್ಧದಿಂದ ನೀನು ವಿಮುಖನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ. ಅಕೀರ್ತಿ ಭಾಜನ ನೆನೆಸುವೆ. ನಿನ್ನಂತಹ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತಲೂ ಘೋರವಾದದ್ದು. ಶತ್ರುಗಳು ಏಡಿ ಎಂದು ಹೀಯಾಳಿಸುವರು, ಮಿತ್ರರು ವಂಚಕರೆಂದು ನಿಂದಿಸುವರು. ಆದ್ದರಿಂದ ಈ ಮನೋವಿಕಾರವನ್ನು ಬಿಟ್ಟು ನೀನು ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಕರ್ಮಭ್ರಷ್ಟನಾಗಬೇಡ. ಪರಮಾತ್ಮ, ಅರ್ಜುನ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮ ನಾಶವೋ ಧರ್ಮ ಸಂಕಟವೋ? ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸಿ. ಅರ್ಜುನ, ಕರ್ಮವು ಮಾನವನ ರಾಜಮಾರ್ಗ. ನೀನಾ ಮಾರ್ಗವನ್ನು ಸ್ಮರಿಸು. ಕರ್ಮ ತತ್ಪರನಾದ ಮನುಷ್ಯನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಹೋರಾಡು. ಇಹದಲ್ಲಿ ಕೀರ್ತಿಯನ್ನ, ಪರದಲ್ಲಿ ಜಯವನ್ನ ಪಡೆಯುವೆ ಪಾರ್ಥ. ಪರಮಾತ್ಮ, ಈ ದಿವ್ಯವಾಣಿಯಿಂದ ನನ್ನ ಸರ್ವಾಂಗಗಳನ್ನು ನಿಶ್ಚೇತಿತಗೊಳ್ಳುತ್ತಿರುವ ನೀನು ಯಾರು? ಕರ್ಮಯೋಗಿನ್, ಇದರಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಧರ್ಮ ನಾಶವೋ ಧರ್ಮ ರಕ್ಷಣೆಯೋ? ಅರ್ಜುನ, ನಾನು ಅವಾಯಾತ್ಮಕನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಧರ್ಮದ ಅಧಪತನವಾಗುವುದೋ, ಅಧರ್ಮದ ಉದ್ಧಾರವಾಗುವುದೋ, ಆಗ ನಾನು ಭೂಮಿಯ ಮೇಲೆ ಜನ್ಮಗ್ರಹಣ ಮಾಡುವನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವು ನನ್ನ ಅವತಾರದ ಮುಖ್ಯ ಉದ್ದೇಶಗಳು ಪಾರ್ಥ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತು ಭಾರತ ಅಭ್ಯುತ್ಥಾನಾಮ ಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ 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 ಯುಗೇ. ಪರಮಾತ್ಮ, ಅರ್ಜುನ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆಗೆ ಉತ್ತರವನ್ನು ಕರುಣಿಸು ಮಹಾಮಹಿಮ. ಅರ್ಜುನ, ಪರಮಾತ್ಮ, ನಾನು ಮಾಯಾರೂಪಿ, ದರಿದ್ರನೆನಿಸಿ ಸರ್ವ ಪ್ರಪಂಚವನ್ನ ದಾರುಣ ಮಾಡುವೆನು. ಜಲರೂಪದಿಂದ ಅವುಗಳ ಶಕ್ತಿಗಳನ್ನು ವರ್ಧಿಸುವೆನು. ತ್ರಿಗುಣಾತ್ಮಕ ಅಹಂಕಾರವೆಂಬ ಮಾನವನ ಪ್ರಜ್ಞೆಯನ್ನು ಎಚ್ಚರಗೊಳಿಸುವೆನು. ನಾನು ನೀರಿನಲ್ಲಿ ರಸಾತ್ಮಕನು, ಸೂರ್ಯಚಂದ್ರರ ಕಾಂತಿಯು ನನ್ನದು. ದಾರದಲ್ಲಿ ಮಣಿ ಸಮೂಹವು ಪೋಣಿಸಲ್ಪಟ್ಟಂತೆ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ನಾನು ನೀರಿನಲ್ಲಿ ರಸಾತ್ಮಕನು, ಸೂರ್ಯಚಂದ್ರರ ಕಾಂತಿಯು ನನ್ನದು. ವೇದಗಳಲ್ಲಿನ ಓಂಕಾರವು ನಾನು, ಋಷಿಗಳಲ್ಲಿ ಅಗಣ್ಯ ಅಭೋಗ ಅದರೊಂದು ಅಲ್ಪಾಂಶದಿಂದ ಜಗತ್ತಿನ ಸೃಷ್ಟಿ ಪ್ರಳಯಗಳು ನಡೆಯುವು ಪಾರ್ಥ. ಪರಮಾತ್ಮ, ಅರ್ಜುನ, ಈ ನಿನ್ನ ನುಡಿಗಳಿಂದ ನನ್ನ ಮೋಹವನ್ನು ನಾಶಗೊಳಿಸುತ್ತಿರುವ ನೀನು ಯಾರು? ಉದಯದ ಅಂಧಕಾರವು ಹರಿಯಿತು,
ಏ ಯೋಗೀಶ್ವರ, ನಿನ್ನ ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು. ತತಸ್ತು ಪಾರ್ಥ. ಕಂಡು ಧನ್ಯನಾದೆನಾ ವಿಶ್ವರೂಪದಿ ಶಂಕು ಚಕ್ರ ಗದಾ ಪದ್ಮ ಶೋಭಿತಾಂಗನ. ವಾಸುದೇವ, ಕಂಡು ಧನ್ಯನಾದೆನಾ ವಿಶ್ವರೂಪದಿ. ಜನಾರ್ದನ, ಕಂಡು ಧನ್ಯನಾದೆನಾ ವಿಶ್ವರೂಪದಿ ಶಂಕು ಚಕ್ರ ಗದಾ ಪದ್ಮ ಶೋಭಿತಾಂಗನ. ವಾಸುದೇವ, ಶಂಕು ಚಕ್ರ ಗದಾ ಪದ್ಮ ಶೋಭಿತಾಂಗನ. ಕಂಡು ಧನ್ಯನಾದೆನಾ ವಿಶ್ವರೂಪದಿ. ಅಂಧಕಾರವನ್ನು ಧರಿಸಿ ಧನ್ಯನಾದೆನಾ. ಜನಾರ್ದನ, ಅಂಧಕಾರವನ್ನು ಅರಿಸಿ ಧನ್ಯನಾದೆನಾ ದಿವ್ಯ ರೂಪದಲ್ಲಿ ನಾನು ದೈವದೇವನ. ವಿಶ್ವರೂಪ ದೀಪದಲ್ಲಿ ಧನ್ಯ ದೇವನ. ಸ್ಥಿರರೂಪದಿ ವಿಶ್ವನಾದೆ ವಾಸುದೇವನ. ಜನಾರ್ದನ, ರೂಪದಿ ವಿಶ್ವನಾದೆ ವಾಸುದೇವನ. ಶಂಕು ಚಕ್ರ ಗದಾ ಪದ್ಮ ಶೋಭಿತಾಂಗನ. ಶಂಕು ಚಕ್ರ ಗದಾ ಪದ್ಮ ಶೋಭಿತಾಂಗನ. ಕಂಡು ಧನ್ಯನಾದೆನಾ ವಿಶ್ವರೂಪದಿ. ಎಂತಹ ಭಯಾನಕರ ರೂಪವದು. ಮಾನವ ಚಕ್ಷುಗಳಿಂದ ಇದನ್ನು ನೋಡಬಲ್ಲೆನಾದರೆ ಇದೇನು? ಕೈ ಕಾಲುಗಳು ಕಂಪಿಸುತ್ತಿರುವು, ವಾಕ್ ಸ್ಫೂರ್ತಿ ಇಲ್ಲ. ಲೀಲಾಮಯ, ನಿನ್ನ ವಿಶ್ವರೂಪವನ್ನು ಧಾರಣ ಮಾಡಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು. ತತಸ್ತು ಪಾರ್ಥ. ಅರ್ಜುನ, ಪರಮಾತ್ಮ, ನನ್ನ ಸಂಹಾರ ಮೂರ್ತಿಯ ದರ್ಶನವನ್ನು, ಸೌಮ್ಯ ಮೂರ್ತಿಯ ದರ್ಶನವನ್ನು ಮಾಡು. ಕುರುಕ್ಷೇತ್ರ ಯುದ್ಧದಲ್ಲಿ ನಿನ್ನ ನೌಕೆಯು ಪಥಭ್ರಷ್ಟವಾಗದಂತೆ ದಡವನ್ನು ಸೇರಿಸಲು ನಾನು ಕರ್ಣಾಧಾರನಾಗಿ ನಿಂತಿರುವೆನು. ಭಯವನ್ನು ಬಿಡು, ತೆಗೆದುಕೋ ಬಾಣವನ್ನ, ರಣಗ್ಬಿಸು ರಣಭೇರಿಯ. ಮಾಧವ, ಹತ್ತು ದಿನಗಳ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯಿಸದಂತೆ ಎಂದು ಭಾವಿಸಿದ್ದೆನು. ಆದರೆ ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯು ಭಂಗವಾಯಿತು. ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣರೇ ಧನುರ್ಧಾರಿಯಾಗಿ ನಿಂತಿರುವರು. ಅದನ್ನು ಭೇದಿಸಲು ಸಾಧ್ಯವಿಲ್ಲ. ನಾನು ಪ್ರಯತ್ನಿಸಿ ಹಿಂದಿರುಗಿದನು. ಕೃಷ್ಣಾರ್ಜುನರು ಇಲ್ಲಿದ್ದಿದ್ರೆ ಚೆನ್ನಾಗಿತ್ತು. ಅರ್ಜುನನು ವ್ಯೂಹ ಭೇದ ಪದ್ಧತಿಯನ್ನು ತಿಳಿದಿದ್ದನು. ಕೃಷ್ಣಾರ್ಜುನರು ರಣರಂಗದಲ್ಲಿ ಮತ್ತೊಂದು ಪಾರ್ಶ್ವದಲ್ಲಿ ಸಂಸಪ್ತರೊಡನೆ ಹೋರಾಡುತ್ತಿರುವರು. ಅವರು ಬೇಗ ಹಿಂದಿರುವ ಸಮಯವಿಲ್ಲ. ಈಗಿದರ ಉಪಾಯವೇನು? ಜಾಗೃತೆಯಾಗಿ ಒಂದು ಉಪಾಯವನ್ನು ಹುಡುಕಲೇಬೇಕು. ಇಲ್ಲವಾದರೆ ಪರಾಜಯವು ಖಂಡಿತ. ಪರಾಜಯ ಪರಾಜಯ ಎಂತಹ ಮಾತು ದೊಡ್ಡಪ್ಪ. ನಿನ್ನ ಕೈಯಲ್ಲಿ ಈ ಗದೆ ಇರುವಾಗ ಪಾಂಡವರಿಗೆ ಪರಾಜಯ. ಬಾಬುದು
ದೊಡ್ಡಪ್ಪ ಬೆಳೆಂತೇನು ತಳು ಮಾಡದೆ ಕೊಡು ನೀ ಅಭಯ. ದೊಡ್ಡಪ್ಪ ಬೆಳೆಂತೇನು ತಳು ಮಾಡದೆ ಕೊಡು ನೀ ಅಭಯ. ಬೆಳೆದೋಣದ ವ್ಯೂಹ ಬೇರಿಸಿ ಕಡಿದು ವೈರಿಗಳ ಶಿರಗಳಲ್ಲ. ದೊಡ್ಡಪ್ಪ ವ್ಯೂಹ ಬೇರಿಸಿ ಕಡಿದು ವೈರಿಗಳ ಶಿರಗಳಲ್ಲ. ಬೆಳೆದೊಳಗೆ ಕೆಳಗಿಲ್ಲದೆ ಕರುಳುಗಳ ಬಗೆಯನ. ಬೆಳೆದೊಳಗೆ ಕೆಳಗಿದರೆ ಕರುಳುಗಳ ಬಗೆಯನ. ಬೆಳೆಂತೇನು ತಡ ಮಾಡದೆ ಕೊಡು ನೀ ಅಭಯ. ದೊಡ್ಡಪ್ಪ ನನ್ನ ಪಾತ್ರನ ದಯ ಬಂದಿರಲಿ, ಇಂದಿವೇಶನೆ ಹಡ್ಡವೇ ಬರಲಿ. ನನ್ನ ಪಾತ್ರನ ದಯ ಬಂದಿರಲಿ, ಇಂದಿವೇಶನೆ ಹಡ್ಡವೇ ಬರಲಿ. ಜನದೊಳಗೆ ಕೆಣಕಿದರೆ ಕರಳುಗಳ ಬಗೆಯವನ. ದೊಡ್ಡಪ್ಪ ಜನದೊಳಗೆ ಕೆಣಕಿದರೆ ಕರಳುಗಳ ಬಗೆಯವನ. ಬೇಕೆಂತೇನು ದಳ ಮಾಡಿದನಗೆ ಕೊಡು ನೀ ಅಭಯ. ಎಂತಹ ಮಾತು ದೊಡ್ಡಪ್ಪ, ನಿನ್ನ ಕೈಯಲ್ಲಿ ಈ ಗದೆ ಇರುವಾಗ ನನ್ನ ಪೂಜ್ಯ ತಂದೆಯ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗೊದಗಿರುವಂತ ಆಪತ್ತಾದವೇನು? ಬಾಪು ಅಭಿಮನ್ಯು, ಬಾಪು ನೀನು ನಮ್ಮ ವಂಶದ ಕಳಂಪ ಗೌರವ ಸ್ವರೂಪನು. ಅಭಿಮನ್ಯು, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ. ವ್ಯೂಹದಿಂದ ರಕ್ಷಿತರಾದ ಕೌರವ ಯೋಧರ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ದೊಡ್ಡಪ್ಪ, ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ. ನಾನು ಆ ವ್ಯೂಹವನ್ನು ಭೇದಿಸುವನು. ಅದಕ್ಕೆ ನಿಮ್ಮೆಲ್ಲರ ಅನುಮತಿಯನ್ನು ಪಡೆಯುವುದಕ್ಕಾಗಿಯೇ ನಾನು ಇಲ್ಲಿಗೆ ಬಂದದ್ದು. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳ್ತಿರ್ಬೇಯ? ನಿನ್ನ ಕಣ್ಣ ಮುಂದಿರುವ ಈ ಪಾರ್ಥಿವ ದೇಹವು ಚಿಕ್ಕದಿರಬಹುದು, ಆದರೂ ಅದರೊಳಗಿನ ಜೀವಜ್ಯೋತಿಯು ಚಿಕ್ಕದಲ್ಲ. ಖ್ಯಾತ ತೇಜ ಚಿರಪ್ರಕಾಶದಿಂದ ಅದು ಜಾಜ್ವಲ್ಯಮಾನವಾಗಿ ಬೆಳೆಯುತ್ತಿದೆ. ಸಾಹಸದ ಮಹಾಪರಾಕ್ರಮದಿಂದ ಪ್ರತಿಬಿಂಬಿತವಾಗಿ ವಿಜೃಂಭಿಸುತ್ತಿದೆ. ಅದು ತನ್ನ ಮಹತ್ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ನನಗೆ ಅವಕಾಶವನ್ನು ಕೊಡು. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತೆಗೆದೂಗಲಿ. ವೀರಪ್ರಸವಾದ ಸುಭದ್ರೆಯು ಆನಂದಾಶ್ರಗಳನ್ನು ಸುರಿಸಲಿ. ಯೋಗ್ಯಾವಸರು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಕ್ಷೇತ್ರದ ನಿಯಮ. ಮರಣ ಕಂಜಿ ಶತ್ರು ಸಂಹಾರಕ್ಕಾಗಿ ಹಿಡಿದ ಖಡ್ಗದಿಂದ ಅಡಿಗೆ ಮನೆಯ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳುವುದಿಲ್ಲ. ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಈ ಚಕ್ರವ್ಯೂಹವನ್ನು ಭೇದಿಸುವ ಉಪಾಯವನ್ನು ಕಲಿತಿದ್ದೆ. ಈಗ ಅದಕ್ಕೆ ಅವಕಾಶವು ದೊರೆತಿರುವುದು, ಅದನ್ನು ವ್ಯಕ್ತ ಮಾಡಬೇಡಿ. ದೊಡ್ಡಪ್ಪ, ನನಗೆ ಅನುಮತಿಯನ್ನು ಕೊಡಿ. ಆಗ ತಿಳಿಯುವೆ ಪಾರ್ಥನ ಮಗನು ಪಾರ್ಥನಿಗೆ ಪರಾಕ್ರಮಶಾಲಿ ಎಂಬುದನ್ನು. ಅಭಿಮನ್ಯು ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಅಭಿಮನ್ಯು ವ್ಯೂಹವನ್ನು ಭೇದಿಸಿದೊಡನೆ ನಾವೆಲ್ಲರೂ ನುಗ್ಗಿ ಅದನ್ನು ಚಿತ್ರವಾಗಿ ಮಾಡುವೆವು. ಅಭಿಮನ್ಯು, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸುತ್ತೇನೆ. ಆದರೆ ಈ ದುಸ್ಸಾಹವಾದ ಕಾರ್ಯಕ್ಕೆ ನಿನ್ನನ್ನು ಕಳಿಸುವುದು ಲೋಕಾಭಿಮತವೆನಿಸುವುದು ಕುಮಾರ. ತಂದೆಯ ಭಯವೇ ನಂಬುದ ನಾನವಿಯೇ. ವೀರದ ನಂದೆಯ ನೆಲ್ಲ ತಂದೆಯ ಭಯವೇ ನಂಬುದ ನಾನವಿಯೇ.
ಸಂಗಳಿಯಲ್ಲಿ ಸಂಗೀತ ಕೇಳಿ ಸಂಭ್ರಮ ಪಡುತ್ತಿದೆ ಬಾನಾಡಿಗಳು ವಸಂತ ಮಾಸ ದಿವಸ ನಮಸ್ಕರಿಸುವೇನು? ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ 4 ರಿಂದ ಹಂಬಲಿಸಿದೆ. ಈಗ ಅದು ಲಭಿಸಿತು ಸ್ವಾಮಿ. ಪ್ರೇಮ ಮಂದಿರದಿ ಕಲವರ್ತಿದೆ ನೋಡಿಯ, ಪ್ರೀತಿ ಮಾತಿನಲ್ಲಿ ತೋರಣ ಕಟ್ಟಿದೆ ಕೇಳಿಯ. ಪ್ರೇಮ ಮಂದಿರದಿ ಕಲವರ್ತಿದೆ ನೋಡಿಯ, ಪ್ರೀತಿ ಮಾತಿನಲ್ಲಿ ತೋರಣ ಕಟ್ಟಿದೆ ಕೇಳಿಯ. ನಿನ್ನ ಹೂವನ್ನು ಹಾಕಿದೆ ನೀನು ನೋಡಿಯ, ನಿನ್ನ ಹೂವನ್ನು ಹಾಕಿದೆ ನೀನು ನೋಡಿಯ. ಬೇಗ ಬಂದು ಈ ಎಣ್ಣ ಆಸೆ ಪೂರೈಸಿಯ. ನಲ್ಲನೆ ನಿನ್ನ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ, ನಲ್ಲನೆ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ, ತಿಳಿಯ ಸುಖ ನೀಡುತ್ತಾ. ಸ್ವಾಗತ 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 ಸುಸ್ವಾಗತ. ಪ್ರಿಯಾ, ರಾಜೇಶ್ವರಿ, ವಸಂತನಾಗಮಕ್ಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತನಾಗಮವು. ನಾನೇ ವಸಂತ, ನೀನೆ ಕೋಗಿಲೆ. ಆಹಾ la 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 la. Oh ho ho la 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 la. ವಸಂತನಾಗಮಕ್ಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತನಾಗಮವು. ನಾನೇ ವಸಂತ, ನೀನೆ ಕೋಗಿಲೆ. ನಾನೇ ವಸಂತ, ನೀನೆ ಕೋಗಿಲೆ.
ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಸೇರಿ ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಸೇರಿ ಜಲಕನ್ಯಾ ರೂಪದಿ ಬಂದರೆ ಜಲಕನ್ಯಾ ರೂಪದಿ ನೀ ಬಂದರೆ ಸಗಮಪ ಪಪನಿಸ ಗಮಪನಿ ದಾರಿ ಸನಿ ದಪ್ಪ ಮಗನಿಸ ದಾರಿ ಸನಿ ದಪ್ಪ ಮಗನಿಸ ಆರೋಹಣ ಅವರೋಹಣ ಆಲಾಪನೆಯಾಗಿ ಸುಸ್ವರ ಸಂಗೀತ ನಾದ ಮಧುರ ಕೇಳಿ ಸುಸ್ವರ ಸಂಗೀತ ನಾದ ಮಧುರ ಕೇಳಿ ನಿನ್ನ ಪ್ರೇಮರು ಭಾವತರಂಗ ಆಹಾ ಪ್ರಿಯತಮ ಆಹಾ ಓಹೋ ಲಾ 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 ವಸಂತನ ಜಲಪಾತವ ಜಲಕನ್ಯಾ ರೂಪದಿ ನೀ ಬಂದರೆ ಜಲಕನ್ಯಾ ರೂಪದಿ ನೀ ಬಂದರೆ ಪ್ರಾಣೇಶ್ವರಿ ಪ್ರಿಯಾ ನಾನು ಅದನ್ನು ಬಲ್ಲೆನು. ಆಹಾ ಪ್ರತಿದಿನ ಪ್ರತಿಕ್ಷಣವು ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂದು ನನ್ನ ಬಯಕೆ. ಆಹಾ ವಸಂತದ ಬಳ್ಳಿಯು ದಿನ ದಿನದ ಹೊಸ ಹೊಸ ಹೂಗಳಿಂದ ಸೃಷ್ಟಿಕರ್ತನನ್ನು ಆರಾಧಿಸುವುದು. ಪಕ್ಷಿಗಳು ದಿನ ದಿನ ಹೊಸ ಹೊಸ ಗಾನದಿಂದ ಪ್ರಕೃತಿಯನ್ನು ನಡೆಸುವುದು. ಆಹಾ ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಆಹಾ ಪ್ರೇಮದ ವಿಚಾರವೂ ಹಾಗೆ. ಹೀಗೆ ಪ್ರಿಯಾ ವಿರಹದಿಂದ ಸಮ್ಮಿಳನ, ಸಮ್ಮಿಳನದಿಂದ ಪುನಃ ವಿರಹ, ಆಹಾ ವಿರಹ ಮತ್ತು ಸಮ್ಮಿಳನ, ಈ ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮದ ಜೀವ. ಉದಯೇಶ್ವರಿ, ಸ್ವಾಮಿ ನೆನ್ನಿನ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ದಗ್ಧರಾಗಿದ್ದವು. ಆಹಾ ಈ ದಿನ ಪುನಃ ಸಮ್ಮಿಳಿತರಾಗಿದ್ದವು. ಈ ಆನಂದದ ಸುಪ್ರಭಾತದಲ್ಲಿ ಪುನಃ ನಮ್ಮ ಪ್ರೇಮ ಪೂಜನ ಕೈಗಳು ಬರದೆ ಅದಕ್ಕೆ ಮುಂಚಿತವಾಗಿ ನಮ್ಮದೊಂದು ಹಾಡಾಡ್ತೀವಿ. ದೇವರೇ ಪೂಜೆ ಸ್ವಾಮಿ. ಪ್ರೇಮದಿ ಕರೆಯುವೆ ನಲಿಯುತ ನಗುವ ಬಾರೆ ಅರುಸದಿ ಸರಸವನಾಡುವ ನಾವು ಬಾರೆ ರೂಪಸಿ ಬಾಬಾರೆ ಪ್ರೇಯಸಿ. ಆಹಾ ಪ್ರೇಮದಿ ಕರೆಯುವೆ ನಲಿಯುತ್ತ ನಗು ಬಾರೆ ಪ್ರೇಯಸಿ ಅರುಸದಿ ಸರಸವನಾಡುವ ನಾವು ಬಾರೆ ರೂಪಸಿ ಬಾಬಾರೆ ಪ್ರೇಯಸಿ. ದೂರ ದೂರ ಇನ್ನೇಕೆ ಜನಿಹ ಬಾರೆ ನನ್ನಾಗೆ. ದೂರ ದೂರ ಇನ್ನೇತಕ್ಕೆ ತನಿಹ ಬಾರೆ ನನ್ನಾಗೆ ಬಾರೆ ಬಾಗೆಳತಿ ಬಾಳದಲ್ಲಿ ನಾಗೆ
ಬಾರೇ ರೂಪತಿ ಬಾರೇ ಪ್ರೇಯಸಿ. ಯಾ ನುಡಿಯ ಕೋಗಿಲೆಯ ಗಾನ ನಡೆಗೆ ನವಿಲಿನ ನರ್ತನ. ನುಡಿಯ ಕೋಗಿಲೆಯ ಗಾನ ನಡೆಗೆ ನವಿಲಿನ ನರ್ತನ. ಇನ್ನು ಚಿಂತೆ ನಿನಗೇಕೆ ನೀನು ಶಿವನ ಬಯಕೆ ಬಯಕಲಿ. ಇನ್ನು ಚಿಂತೆ ನಿನಗೇಕೆ ತೀರಿಸುವೆ ನಾನಿನ ಬಯಕೆ. ಆಡಿ ಕುಣಿಯುವ ಬಾ ಕೇಳಿಗಲಿಯುವ ಬಾ. ಆಡಿ ಕುಣಿಯುವ ಬಾ ಕೇಳಿಗಲಿಯುವ ಬಾ. ಪ್ರೇಮದಿ ಕವೆಯುತ್ತಲೆ ಜನಗ ಬಾರೆ ಅನುಸರಿಸಿ ಸವಸವನ ಬಾರೆ ರೂಪತಿ ಬಾರೆ ಪ್ರೇಯಸಿ ಬಾರೆ ರೂಪತಿ. ಪ್ರಿಯ, ದೇವರೇ ಪೂಜೆಯನ್ನು ವಹಿಸಿದರೆ ಭಕ್ತಳಾದ ನಾನು ನಿರಾಕರಿಸಬಳೆ. ಬನ್ನಿ ಸ್ವಾಮಿನೇ ಕುಳಿತುಕೊಳ್ಳಿ. ಪ್ರಾಣೇಶ್ವರ, ನಾನೇ ಪ್ರೀತಿಯಿಂದ ಆಯ್ದು ಕಟ್ಟಿರುವ ಜೋಡಿ ಆಹಾರವನ್ನು ಅರ್ಪಿಸಿ ಭಕ್ತರಲ್ಲಿ ಅರ್ಪಿಸಲು ಸ್ವಾಮಿ. ಪ್ರಾಣೇಶ್ವರ, ಪ್ರೀತಮ, ಆನಂದವೇ? ಆಹಾ ಸ್ವಾಮಿ, ಸವಿ ಮಾತಂದ ನುಡಿವೆಯ ನನ್ನ ನುಡಿಯಲಿಲ್ಲ ತಿಳಿಸೆಯ ನಾನಿಲ್ಲ ಬಿಡಿರು ಎಂದಿಗೂ ನೀ ನನ್ನ ಜೀವ ಎಂದಿಗೂ. ಪ್ರಾಣೇಶ್ವರ, ಮನಸೋತೆನೋ ನಲ್ಲ ಸುಂದರಿ, ನಿನ್ನ ದೇವರು ಪ್ರಸನ್ನನಾಗಿ ತನ್ನ ಪಾರ್ಶ್ವದಿಂದ ಜಾಗ ಕೊಟ್ಟರು ಕುಳಿತುಕೋ. ಹೀಗೆ ಸ್ವಾಮಿ ಇಂಥ ಮುಖಭಂಗಿ, ನನ್ನಿಂದ ಏನಾದರೂ ಅಪರಾಧವಾಯಿತು? ಸುಂದರಿ, ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ನಿನ್ನ ಪ್ರೇಮಾರೋಗಣ ಸನ್ಮಾನಿಸಲು ನನಗೆ ಸಮಯವಿಲ್ಲ ದೇವಿ, ನಾನೇನು ಮಾಡಲಿ? 4 ದಿನದಿಂದಲೂ ಯುದ್ಧದಲ್ಲಿ ನಿರತರಾಗಿದ್ರಿ. ಈ ದಿನವನ್ನಾದರೂ ನನ್ನೊಡನೆ ಕಾಲ ಕಳಬಾರದೆ ಸ್ವಾಮಿ. ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ವಿದುಷ್ಟ ರಾಜೇಂದ್ರ ಅನುಮತಿ ಪಡೆದು ನಾನು ಹೊರಟಿರುವನು. ಪ್ರಾಣೇಶ್ವರಿ, ನನ್ನನ್ನು ತಡೆಯಬೇಡ, ನಗುಮುಖದಿಂದ ಕಳಿಸಿಕೊಡು. ಪ್ರಿಯ, ಯುದ್ಧಕ್ಕಾಗಿ ಹೊಸ ಬೆನ್ನನ್ನು ತನ್ನಂತಿದೆ, ನಾನು ಸಾರಿ ಹಿರಿಯಿರಿಸಿದ ಸ್ವಾಮಿ. ಪ್ರಾಣೇಶ್ವರ ಸುಂದರಿ, ಈ ಕೋಮಲ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರು ಆಯ್ದು ತಂದ ಹೂಗಳನ್ನು ಹೇರಿಸು. ಅಯ್ಯಯ್ಯೋ, ಆಗಲಿ ಸ್ವಾಮಿ, ಬಿಡಿ ಸ್ವಾಮಿ. ರೂಪುಗೊಂಡ ಅರ್ತಿ, ನಿನ್ನ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು.
ಮನ್ಮನಶಾಯಿನಿ, ಆಹಾ. ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು. ಅಬ್ಬಬ್ಬಾ, ಒಂದೇ ಹೆಸರಿಗೆ ಎಷ್ಟೊಂದು ಪ್ರೇಮದ ಮಾತುಗಳು, ಇದಕ್ಕೇನು ಕಡಿಮೆ ಇಲ್ಲ. ಸಾಕಿ ವಿನೋದ ಸರಜನನ, ನಾ ಬಲ್ಲೆನಯ್ಯ ಪ್ರೇಮಾರ್ಜನ, ಪ್ರೇಮಾರ್ಜನ, ಪ್ರೇಮಾರ್ಜನ. ಸಾಕಿ ವಿನೋದ ಸರಜನನ, ನಾ ಬಲ್ಲೆನಯ್ಯ ಪ್ರೇಮಾರ್ಜನ, ಪ್ರೇಮಾರ್ಜನ. ಶ್ರೀರಾಣಿಯಾಗಿ ಕಾಂತೆಯ ನೀಗಿ ಹೋಗೈತೆ ಗುಂಡಿಗನ ಹಾಡು. ಶ್ರೀರಾಣಿಯಾಗಿ ಕಾಂತೆಯ ನೀಗಿ ಹೋಗೈತೆ ಗುಂಡಿಗನ ಹಾಡು. ಸಾಕಿ ವಿನೋದ ಸರಜನನ, ನಾ ಬಲ್ಲೆನಯ್ಯ ಪ್ರೇಮಾರ್ಜನ, ಪ್ರೇಮಾರ್ಜನ, ಪ್ರೇಮಾರ್ಜನ. ಸ್ವಾಮಿ ರಾಜನೇತ್ರೆ ಆಗೋಪವೇ, ಆನಂದವಾಗಿದೆ ನಾಮೇಳುವೆ, ನಾಮೇಳುವೆ, ನಾಮೇಳುವೆ. ಕಾರುಣ್ಯ ಶಿಲೆ ಕೋಮಲೆ ಬಾಲೆ ಸಂಕಾಮ ಕಂದಿದ ನಂಬೋಗುವೆ. ಕಾರುಣ್ಯ ಶಿಲೆ ಕೋಮಲೆ ಬಾಲೆ ಸಂಕಾಮ ಕಂದಿದ ನಂಬೋಗುವೆ. ಶ್ರೀರಾಜನೇತ್ರೆ ಉದಾಕೋಪವೇ, ಆನಂದವಾದಿರೆ ನಾಮೇಳುವೆ, ನಾಮೇಳುವೆ, ನಾಮೇಳುವೆ. ನಾರಿಯ ಕೋಪ ತಾಳಿನ ರೂಪ, ನಾರಿಯ ಕೋಪ ತಾಳಿನ ರೂಪ, ಷಡಸಂಧಾನದ ಚಾತುರ್ಯ ತೋರಿ. ಷಡಸಂಧಾನದ ಚಾತುರ್ಯ ತೋರಿ. ವಿರಸತಿ, ವಿರಸತಿ, ವಿರಸತಿ ಗಾನ ಶೋಭನೆ. ಸಾಕಿ ವಿನೋದ ಸರಜನನ, ನಾ ಬಲ್ಲೆನಯ್ಯ ಪ್ರೇಮಾರ್ಜನ, ಪ್ರೇಮಾರ್ಜನ, ಪ್ರೇಮಾರ್ಜನ. ಸ್ವಾಮಿ, ಇದು ಉಪವಾಸದ ಸಮಯದ ಗೊತ್ತರ, ಘೋರ ಯುದ್ಧವು ಒದಗಿರುವುದು ಈಗಲೂ ನೀನು ನಗುತ್ತಿರುವೆ. ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರನ್ನು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಜಯ ಬೇರೆ, ಹಾಸ್ಯಪ್ರಿಯರಾದ ಗಾನಮಯಿಯಾದ ಉತ್ತರವನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು. ಹಾಗಲ್ಲ ಸ್ವಾಮಿ, ಒಬ್ಬ ವಿಧಾತನು ಇಬ್ಬರು ಉತ್ತರ ನಿರ್ಮಿಸಿದನು. ಇದುವರೆಗೂ ಹಾಸಿಮಿಯಾದ ಗಾನಶಿಲಿಯಾದ ಒಬ್ಬ ಉತ್ತರ ನೋಡಿದಿರಿ. ಇನ್ನು ಮುಂದೆ ವೀರಾಂಗನೆಯಾದ ವೀರಪತ್ನಿಯಾದ ಮತ್ತೊಬ್ಬ ಉತ್ತರ ನೋಡಿರಿ ಸ್ವಾಮಿ. ಹೋಗು ತರಣವೀರ, ಯುದ್ಧದಲ್ಲಿ ಕಾರಿಸ್ತರನಾಗು. ಸುಂದರಿ, ಸ್ವಾಮಿ, ಸಂತೋಷ ಚಿತ್ರಗಳಾಗಿ ನನ್ನನ್ನು ಕಳುಹಿಸಿಕೊಡಬಲ್ಲಯ? ನನಗೋಸ್ಕರ ಸ್ವಲ್ಪ ದುಃಖಿಸುವುದಿಲ್ಲವೇ? ದುಃಖಿಸಲು ಸ್ವಾಮಿ, ಮುಖದಲ್ಲಿ ಅರಿಶುದ್ಧ ಸೂಚಿಸುತ್ತಾ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಟ್ಟುಕೊಂಡು ಬೀಳ್ಕೊಡುವ ಪತ್ನಿಯು ಬೀಳ್ಕೊಡೋಳೆ. ಹೋಗು ತರಣವೀರ, ಯುದ್ಧದಲ್ಲಿ ನೀನು ಸ್ಥಿರನಾಗು. ಯಾ ಮನದಿನಿಯಳೆನಲ್ಲೇ ಎನ್ನ ಮನದಿನಿಯಳೆನಲ್ಲೇ, ಮನದಿನಿಯಳೆನಲ್ಲೇ ಎನ್ನ ಮನದಿನಿಯಲ್ಲೇ. ವಿನಯಗಳು ಜೊತೆ ಸೇರಿ, ವಿನಯಗಳು ಜೊತೆ ಸೇರಿ ನಾವಾಡುವ ಬಾರೆ. ಮನದಿನಿಯಳೆನಲ್ಲೇ ಎನ್ನ ಮನದಿನಿಯಳೆನಲ್ಲೇ. ಮನೋಹರಿ ನವಗುಣವಂತೆ, ನಯನ ಮನೋಹರಿ ನವಗುಣ, ಅನಂತ ಸುಂದರಿ ವಿನೋದವಾದಿರೆ, ಅನಂತ ಸುಂದರಿ ಜವಾಬಿ ನಾವಾಡುವ ಬಾರೆ. ಮನದಿನಿಯೇ
ನಯನ ಮನೋಹರಿ ನವಗುಣವಂತೆ ನಯನ ಮನೋಹರಿ ನವಗುಣವಂತೆ ಅನಂತ ಸುಂದರಿ ವಿನೋದವಾದೀರೆ ಅನಂತ ಮನದಲ್ಲಿ ಎಳೆನಲ್ವೇ ಮನದಲ್ಲಿ ಎಳೆನಲ್ವೇ ವಿನಯದಳು ಜೊತೆ ಸೇರಿ ನಾವಾಡುವ ಬಾರ ಮನದಿನಿಯಲ್ಲ ನಿನ್ನ ಮನದಿನಿಯಲ್ಲ. ಪ್ರಾಣೇಶ್ವರ, ಆಹಾ, ನಾನು ನೋಡುತ್ತಿರುವುದು ಏನನ್ನು ಈಶ್ವರ. ಆಹಾ, ಸ್ವರ್ಣದ ಪುತ್ತರಿಯಲ್ಲಿ ಶರೀಶದ ಮಾಧವ, ಸಂಪಿಗೆ ಗಂಧದ ಮಧ್ಯದಲ್ಲಿ ಮಲ್ಲಿಗೆಯ ಮಾಧುರ್ಯ, ಆಹಾ, ಇಹ ಸಂಸಾರ ದುಃಖದ ಮಧ್ಯದಲ್ಲಿ ಸ್ವರ್ಗದ ಆನಂದವನ್ನು ಕೇಳಿ ಧನ್ಯೇ ಉತ್ತರ ಧನ್ಯೆ. ಆಯಾವತದಲ್ಲಿ ನೀನು ನಾರಿ ರತ್ನಳು. ನೀನು ಕ್ಷತ್ರಿಯ ರತ್ನ, ನೀನು ಗೌರವ ಕೀರ್ತಿ ಸಂಪತ್ತು ಪ್ರಾಣೇಶ್ವರ. ಆದರೆ ನಿನಗೆ ಯಾವ ಗೌರವವಿಲ್ಲ ಉತ್ತರ. ಇರುವುದು ಸ್ವಾಮಿ ಮಡಿದಾಗ ಆತನ ದರ್ಪಿತಳಾದ ಮಡಿದು ಯಾರು? ಪುತ್ರನ ಸಾಹಸವನ್ನು ಕೇಳಿ ಆನಂದ ಭಾಷೆ ಸುರಿಸಿದ ಮಾತು ಯಾರು? ಪುರುಷನ ಗೌರವವೇ ನಾರಿ ಗೌರವ, ಜೀವನ ಸರ್ವಸ್ವ ದೇವ. ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ಇಲ್ಲ ಸ್ವಾಮಿ, ದುಃಖಿಸುವುದಿಲ್ಲ. ದುಃಖಿತರ ನನ್ನ ಕಣ್ಣುಗಳನ್ನು ಕಿತ್ತು ನೀವು ಪಾಲಕ್ಕೆ ಅರ್ಪಿಸುವೆನು. ಪ್ರಿಯರಮಣಿ ಬನ್ನಿ ಸ್ವಾಮಿ. ಸ್ವಾಮಿ, ಪ್ರಿಯ ರಮಣೆ ಪ್ರಿಯ ಸುಗುಣೆ ನಲಿಯುತ್ತ ನಗುತ್ತಾನೆ ಬಾರೆ ನಲಿಯುತ್ತ ನಗುತ್ತಾನೆ ಬಾರೆ ಪ್ರೇಮಾನುವಾಗದಿ ನಾನು ಕರೆಯುವೆ ಪ್ರೇಮಾನುರಾಗದಿ ನಾನು ಕರೆಯುವೆ ಅನುರಾಗ ಹೃದಯ ನೀರು ಬಾರೆ ಅನುರಾಗ ಹೃದಯ ನೀರು ಬಾರೆ ಅಂದ ಎಂದು ಬಂದು ಎನ್ನ ಸಂದೇಶ ಮರಾಣಿ ಅಂದಾದಿಂದ ಬಂದು ಎನ್ನ ಸಂದೇಶ ಮರಾಣಿ ಅಂದಾದಿಂದ ಬಂದು ಎನ್ನ ಸಂದೇಶ ಮರಾಣಿ ಅಂದಾದಿಂದ ಬಂದು ಎನ್ನ ಸಂದೇಶ ಮರಾಣಿ ಪ್ರಿಯ ರಮಣೆ ಪ್ರಿಯ ಸುಗುಣೆ ಸುಗುಣೆ ಕನ್ನಡೆಯುತ್ತ ಬಾರೆ ನಲಿಯುತ್ತ ನಗುತ್ತಾನೆ ಬಾರೆ ಪ್ರಿಯ ರಮಣೆ ಚಂದ್ರನು ನಾನೇ ತಾರೆಯು ನೀನೆ ಚಂದ್ರನು ನಾನೇ ತಾರೆಯು ನೀನೆ ಅನುರಾಗ ಹೃದಯ ನೀರು ಬಾರೆ ಅನುರಾಗ ಹೃದಯ ನೀರು ಬಾರೆ ಅಂದಾದಿಂದ ಬಂದು ಎನ್ನ ಸಂದೇಶ ಮರಾಣಿ ಅಂದಾದಿಂದ ಬಂದು ಎನ್ನ ಸಂದೇಶ ಮರಾಣಿ ಅಂದಾದಿಂದ ಬಂದು ಸಂದೇಶ ಮರಾಣಿ ಪ್ರಿಯ ರಮಣೆ ಪ್ರಿಯ ಸುಗುಣೆ ನಲಿಯುತ್ತ ನಗುತ್ತ ಬಾರೆ ನಲಿಯುತ್ತ ನಗುತ್ತ ಬಾರೆ ಪ್ರಿಯ ರಮಣೆ. ಸ್ವಾಮಿ, ರಾಜನು
ನಲಿಯುವೆ ಬಾಬಾರು ಪ್ರಿಯ ಹರುಷದಿ ನಲಿಯುವೆ ಬಾಬಾರು ಪ್ರಿಯ ದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಮಂಗಳವರ ಗುಣ ಶ್ರೀಲೋಲ ಜಯ ಮಂಗಳವರ ಗುಣ ಶ್ರೀಲೋಲ ಜಯ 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 ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಇಂದಿರಾರಮಣ ಗೋವಿಂದ ಆಂಜನೇಯ ವರದ ಗೋವಿಂದ ಗೋವಿಂದ ಪಾದಾರವಿಗತಿ ಗೋವಿಂದ ಶ್ರೀರಾಮಚಂದ್ರನ ಪಾದಾರವಿಗತಿ ಗೋವಿಂದ ಗೋವಿಂದ ಪಾದಾರವಿಗತಿ ಗೋವಿಂದ ಗೋವಿಂದ ಪಾದಾರವಿಗತಿ ಗೋವಿಂದ ಗೋವಿಂದ ಗುರು ರಾಘವೇಂದ್ರ ಸ್ವಾಮಿಯ ಪಾದಾರವಿಗತಿ ಗೋವಿಂದ ಹರ ಪಾರ್ವತಿ ಪತಿಯೇ ಹರ ಹರ ಮಹಾದೇವ ಶಂಭೋ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಶ್ರೀರಾಮಚಂದ್ರ ಪ್ರಭು ಕಿ